ಶ್ರೀಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇವತ್ತಿನ ದಿವಸ ನಾವು ವಿಶೇಷವಾಗಿ ಈ ಪಕ್ಷಗಳಲ್ಲಿ ಜನನವಾಗಿರತಕ್ಕಂಥ ವ್ಯಕ್ತಿಯ ಭವಿಷ್ಯ ಹೇಗಿರುತ್ತದೆ, ಅದೇ ರೀತಿಯಲ್ಲಿ ಹಗಲು ಮತ್ತು ರಾತ್ರಿಯಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಯ ಭವಿಷ್ಯ, ಹಾಗೂ ಈ ಒಂದು ತಿಥಿಗಳಲ್ಲಿ ಉದಾಹರಣೆಗೆ ಪಾಡ್ಯ, ಬಿದಿಗೆ, ತದಿಗೆ, ಹೀಗೆ 15 ತಿಥಿಗಳಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಯ ಸಾಧಾರಣ ಭವಿಷ್ಯ ಹೇಗಿರುತ್ತದೆ ಎನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ನೋಡೋಣ. ಮೊಟ್ಟ ಮೊದಲನೇದಾಗಿ ಶುಕ್ಲ ಪಕ್ಷ. ಪಕ್ಷಗಳಲ್ಲಿ 2 ವಿಧ, ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ ಎನ್ನುವಂಥದ್ದಾಗಿದೆ. ಶುಕ್ಲ ಪಕ್ಷದಲ್ಲಿ ಚಂದ್ರನು ಪೂರ್ಣವಾಗಿರುತ್ತಾನೆ, ಕೃಷ್ಣ ಪಕ್ಷದಲ್ಲಿ ಚಂದ್ರ ನಮಗೆ ಕಾಣಿಸುವುದಿಲ್ಲ. ಅದೇ ರೀತಿಯಲ್ಲಿ ಶುಕ್ಲ ಪಕ್ಷದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಯ ಸ್ವಭಾವಗಳು ಹೇಗಿರುತ್ತದೆ ಎನ್ನುವಂಥದ್ದನ್ನು ವಿಚಾರವನ್ನು ಮಾಡಿದಾಗ, ಶುಕ್ಲ ಪಕ್ಷದಲ್ಲಿ ಹುಟ್ಟಿದಂಥವನು ಶೀಲವಂತನು, ದೀರ್ಘಾಯುಷ್ಯು, ಶ್ರೀಮಂತನು, ಪುತ್ರವಂತನು, ಮೃದುವಾದಂತಹ ದೇಹವುಳ್ಳವನು, ಸದಾ ಆನಂದವುಳ್ಳ ಮನಸ್ಸಿನ ಉಳ್ಳವನು, ನಮ್ರವಾದಂತಹ ಸ್ವಭಾವದವನು, ವಿದ್ವಾಂಸನು, ಕೀರ್ತಿಶಾಲಿಯು, ಪಾಪ ಬೀಳುವಾಗುವನು. ಅದೇ ರೀತಿಯಲ್ಲಿ ಕೃಷ್ಣ ಪಕ್ಷದಲ್ಲಿ ಹುಟ್ಟಿದಂಥವನು ಸುಶೀಲನು, ಶೌರ್ಯಶಾಲಿಯು, ಕೋಪಾಟೋಪಿಯು, ಪರೋತ್ಕರ್ಷವನ್ನ ಸಹಿಸದವನು, ಜನವಿರೋಧಿಯು, ಬುದ್ಧಿಶೂನ್ಯನು, ಕಷ್ಟಜೀವಿಯೂ ಆಗುವನು. ಅದೇ ರೀತಿಯಲ್ಲಿ ಹಗಲಿನಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಯ ಸ್ವಭಾವ ಹೇಗಿರುತ್ತದೆ ಅಂತ ವಿಚಾರವನ್ನು ಮಾಡಿದಾಗ, ಅವನು ರಾಜಕಾರ್ಯ ಕುಶಲನು, ತೇಜಸ್ವಿಯು, ಧನವಂತನು, ಸುಂದರ ನೇತ್ರನು, ಸಹೋದರರಿಂದ ಮನ್ನಣೆ ಉಳ್ಳವನು ಆಗುವನು. ರಾತ್ರಿಯಲ್ಲಿ ಜನಿಸಿದಂಥವನು ಅತ್ಯಂತ ಕಾಮುಕನು, ಅರ್ಧದೃಷ್ಟಿಯುಳ್ಳವನು, ನೀಚ ಮನಸ್ಸಿನವನು, ಪಾಪ ಕೃತ್ಯಗಳನ್ನ ಮಾಡಲಿಕ್ಕೆ ಹೆಸದವನು, ದುರಾತ್ಮನು, ರೋಗ ಪೀಡಿತನು ಆಗುವಂತಹ ಸ್ವಭಾವಗಳು ಇರುತ್ತದೆ ಎನ್ನುವಂಥದ್ದನ್ನು ನಾವು ಇಲ್ಲಿ ತಿಳಿಯಬಹುದು. ಅದೇ ರೀತಿಯಲ್ಲಿ ಪಾಡ್ಯ ಎನ್ನುವಂತಹ ತಿಥಿಯಲ್ಲಿ ಹುಟ್ಟಿದಂಥವನು ವಿದ್ವಾಂಸನು, ವಿವೇಕಿಯು, ಅಲಂಕಾರ ಪ್ರಿಯನು, ಬಂಧುಪ್ರಿಯನು, ಆಭರಣ ಪ್ರಿಯನು, ಲಾಭ ಪಡೆಯುವನು ಆಗುವನು. ಅದೇ ರೀತಿಯಲ್ಲಿ ಬಿದಿಗೆಯಲ್ಲಿ ಹುಟ್ಟಿದಂಥವನು ದಾನಶೂರನು, ಗುಣಾಢ್ಯನು, ಅಂತಃಕರಣಿಯು, ವಿವೇಕಿಯು, ಸದಾಚಾರ ಸಂಪನ್ನನು, ಆನಂದ ಚಿತ್ತನು, ಕೀರ್ತಿಶಾಲಿಯು, ಪ್ರಸನ್ನ ಮೂರ್ತಿಯೂ ಆಗುವನೆಂದು ಜಾತಕಾಭರಣದಲ್ಲಿ ಹೇಳಲ್ಪಟ್ಟಿದೆ. ಆದರೂ ಮಾನಸಾಗರಿ ಗ್ರಂಥದಲ್ಲಿ ಇವನು ಪರದ್ರವ್ಯಾಪಹಾರಕನು, ಆಚಾರ್ಯ ಶೂನ್ಯನು, ಮೋಸಗಾರನು, ಕುಟಿಲನು ಆಗುವನೆಂದು ಬರೆದಿದೆ. ಅದೇ ರೀತಿಯಲ್ಲಿ ತದಿಗೆ ತಿಥಿಯಲ್ಲಿ ಹುಟ್ಟಿದಂಥವನು ಪಾಪರಹಿತನು, ವಿದ್ಯಾವಂತನು, ಬಲಾಢ್ಯನು, ಅತ್ಯಂತ ಕಾಮಿಯು, ಶ್ರೀಮಂತರಿಂದ ಯುಕ್ತಿಯಿಂದ ಹಣವನ್ನ ಪ್ರಾಪ್ತಿ ಮಾಡಿಕೊಳ್ಳುವವನು, ಪರದೇಶವಾಸಿಯು, ವಿಲಾಸಿಯು, ಅಭಿಮಾನಶಾಲಿಯು, ಚತುರನು, ಸ್ವಧರ್ಮಾಚಾರಯುಕ್ತನು, ವಾಕ್ಪಟುವಾಗುವನು. ಅದೇ ರೀತಿಯಲ್ಲಿ ಚತುರ್ಥಿ ಎನ್ನುವಂತಹ ತಿಥಿಯಲ್ಲಿ ಹುಟ್ಟಿದಂಥವನು ಚಂಚಲ ಮನಸ್ಸಿನವನು, ಸಾಲದ ಬಾಧೆಯಲ್ಲಿ ತೊಡಲುಳ್ಳವನು, ಸುಳ್ಳು ಮಾತನಾಡುವವನು, ವಂಚಕನು ಆಗಿ ಯುದ್ಧದಲ್ಲಿ ಮುಂದಾಡುವನೆನಿಸುವನು. ಅದೇ ರೀತಿಯಲ್ಲಿ ಪಂಚಮಿ ತಿಥಿಯಲ್ಲಿ ಹುಟ್ಟಿದಂಥವನು ಮಾತಾ ಪಿತೃಭಕ್ತನು, ಶಾಂತನು, ದಯಾಭರಿತನು, ಒಳ್ಳೆ ಕುಟುಂಬ ವತ್ಸಲನು, ಸ್ನೇಹಿತರಲ್ಲಿ ನಂಬಿಕೆಯುಳ್ಳವನು, ವ್ಯವಹಾರದಲ್ಲಿ ಕುಶಲನು, ಜ್ಞಾನಿಯು, ವಿದ್ವಾಂಸನು, ಧನಿಕನು ಆಗುವನು. ಅದೇ ರೀತಿಯಲ್ಲಿ ಷಷ್ಠಿಯಲ್ಲಿ ಹುಟ್ಟಿದಂಥವನು ಕೀರ್ತಿಶಾಲಿಯು, ಸತ್ಯ ಪ್ರತಿಜ್ಞನು, ಕುಟುಂಬ ವತ್ಸಲನು, ಸುಂದರ ಶರೀರಿಯು, ಚಾತುರ್ಯ ಉಳ್ಳವನು, ಪರಾಕ್ರಮಿಯು, ಜನರಲ್ಲಿ ಮರ್ಯಾದೆ ಉಳ್ಳವನು ಆಗುವನು. ಆದರೆ ಜಾತಕಾಭರಣ ದೈವಜ್ಞ ವಿಲಾಸ ಗ್ರಂಥದಲ್ಲಿ ಇವನು ಹಠವಾದಿಯು, ಭಾಗ್ಯಹೀನನು, ಮೂರ್ಖನು, ದುರ್ವ್ಯಸನಿಯೂ ಆಗುವನೆಂದು ಹೇಳಿದೆ. ಅದೇ ರೀತಿಯಲ್ಲಿ ಸಪ್ತಮಿ ತಿಥಿಯಲ್ಲಿ ಹುಟ್ಟಿದಂಥವನು ಜ್ಞಾನಿಯು, ಗುಣಾಢ್ಯನು, ಶ್ರೇಷ್ಠವಾದಂತಹ ಮಾನವನು, ದೊಡ್ಡ ಕಣ್ಣುಳ್ಳವನು, ದೇವರಲ್ಲಿ ಭಕ್ತಿ ಉಳ್ಳವನು, ಅದೇ ರೀತಿಯಲ್ಲಿ ಬಹಳ ಹೆಣ್ಣು ಮಕ್ಕಳುಳ್ಳವನು, ಶತ್ರುಗಳನ್ನು ನಾಶ ಮಾಡುವವನು, ಧನ ಸಂಪಾದನೆ ಮಾಡುವವನು, ಯೋಗ್ಯತೆ ಉಳ್ಳವನು ಆಗುವನು ಎನ್ನುವಂಥ ವಿಚಾರವಿದೆ. ಅದೇ ರೀತಿಯಲ್ಲಿ ಅಷ್ಟಮಿ ದಿವಸ ಹುಟ್ಟಿದಂಥವನು ಪುತ್ರ ಸಂತಾನ ಉಳ್ಳವನು, ಸೌಖ್ಯಶಾಲಿಯು, ಅದೇ ರೀತಿಯಲ್ಲಿ ಸೌಖ್ಯವಂತನು, ದಯಾವಂತನು, ಅಧಿಕಾರಿಯು, ಚಂಚಲ ಚಿತ್ತನು, ಸ್ತ್ರೀ ಪ್ರೇಮಿಯು, ಅದೇ ರೀತಿಯಲ್ಲಿ ಕಾರ್ಯಕುಶಲನು, ಧರ್ಮಿಷ್ಠನು, ಸತ್ಯಸಂಧನು, ಶ್ರೀಮಂತನು, ರಾಜಕಾರ್ಯ ದುರಂಧರನು ಆಗುವನು. ಅದೇ ರೀತಿಯಲ್ಲಿ ನವಮಿ ದಿವಸ ಹುಟ್ಟಿದಂಥವನು ಕಠೋರವಾದಂತಹ ಮಾತುಗಳನ್ನಾಡಿ ಜನರಲ್ಲಿ ನಿಷ್ಠುರವಾಗುವನು, ತನ್ನ ಕುಟುಂಬದ್ದೇ ತನಗೆ ಎಚ್ಚರವಿಲ್ಲದವನು, ದುರಾಚಾರಿಯು,
ಧರ್ಮಲಂಡನು ಮಾನ ಮರ್ಯಾದೆ ಇಲ್ಲದವನು ಆಗುವನೆಂದು ಜಾತಕಾಭರಣದಲ್ಲಿ ಹೇಳಿದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಮಾನಸಾಗರಿ ಗ್ರಂಥದಲ್ಲಿ ಇವನು ಶಾಸ್ತ್ರಕೋವಿದನು, ದೇವದ್ವಿಜರಲ್ಲಿ ಭಕ್ತಿ ಉಳ್ಳವನು, ಧನಧಾನ್ಯಾದಿಗಳಿಂದ ಸಮೃದ್ಧನು, ಹೆಣ್ಣು ಮಕ್ಕಳು ಬಹಳ ಉಳ್ಳವನು ಆಗುವನೆಂದು ಹೇಳಿದೆ. ಇದಕ್ಕೆ ಅನುಭವವೇ ಪ್ರಮಾಣವಾಗಿದೆ. ಅದೇ ರೀತಿಯಲ್ಲಿ ದಶಮಿ ತಿಥಿಯಲ್ಲಿ ಹುಟ್ಟಿದಂಥವನು ವೈಭವಯುಕ್ತನು, ಧರ್ಮ ಕಾರ್ಯದಲ್ಲಿ ದೃಢವಾದ ಮನಸ್ಸುಳ್ಳವನು, ಸುಖಭೋಗಿಯು, ವೈಭವಾಶಾಲಿಯು, ಶಾಸ್ತ್ರಾಭ್ಯಾಸವನ್ನ ಮಾಡುವವನು, ಅದೇ ರೀತಿಯಲ್ಲಿ ಉದಾರನು, ಸುಸ್ವಭಾವಿಯು, ಉದ್ಯೋಗಶೀಲನು, ನೀತಿವಂತನು, ತಾಯಿ ತಂದೆ ಗುರು ಹಿರಿಯರಲ್ಲಿ ಭಕ್ತಿ ಉಳ್ಳವನು ಆಗುವನು ಎನ್ನುವಂಥ ವಿಚಾರ ಇದೆ. ಅದೇ ರೀತಿಯಲ್ಲಿ ಏಕಾದಶಿ ತಿಥಿಯಲ್ಲಿ ಹುಟ್ಟಿದಂಥವನು ದಾನ ಧರ್ಮ ವ್ರತಾದಿಗಳಲ್ಲಿ ನಿರತನು, ದೇವತಾ ಜಂಗಮ ಪೂಜಾ ತತ್ಪರನು, ಪುಣ್ಯ ಕರ್ಮ ನಿರತನು, ಸದಾ ಪ್ರಸನ್ನಮುಖಿಯು, ಪ್ರಿಯನು, ಶ್ರೀಮಂತನು, ದಾಕ್ಷಿಣ್ಯ ಪರನು, ಖ್ಯಾತಿ ವಂಶಜನು ಆಗುವನು ಎನ್ನುವಂಥ ವಿಚಾರ ಇದೆ. ಅದೇ ರೀತಿಯಲ್ಲಿ ದ್ವಾದಶಿ ದಿವಸ ಜನಿಸಿದಂಥವನು ಜನಪ್ರಿಯನು, ವಿಲಾಸಿಯು, ಸರ್ವದಾ ಅನ್ನ ವಸ್ತ್ರಗಳನ್ನು ದಾನ ಮಾಡುವವನು, ವ್ಯವಹಾರ ಚತುರನು, ಭೂಮಿ ಸೀಮೆಗಳನ್ನು ಸಂಪಾದಿಸಿ ಅದನ್ನು ಉಪಯೋಗಿಸಿಕೊಳ್ಳುವಂಥವನು, ಕುಟುಂಬ ವತ್ಸಲನು, ಪರೋಪಕಾರಿಯು, ಶಾಂತವಾದಂತಹ ಮನಸ್ಸುಳ್ಳವನು ಆಗುವನು. ತ್ರಯೋದಶಿ ತಿಥಿಯಲ್ಲಿ ಹುಟ್ಟಿದಂಥವನು ಸುಂದರನು, ಸತ್ವಶಾಲಿಯು, ಶೌರ್ಯ ಧೈರ್ಯ ಚಾತುರ್ಯವುಳ್ಳವನು, ಅತ್ಯಂತ ಕಾಮಿಯು, ಧನ ಧಾನ್ಯಾದಿಗಳಿಂದ ಸಮೃದ್ಧನು, ಸುಖಪುರುಷನು, ವಿದ್ಯಾ ಬುದ್ಧಿ ಕುಶಲನು, ಶಾಂತ ಸ್ವಭಾವದವನು ಆಗುವನು. ಅದೇ ರೀತಿಯಲ್ಲಿ ಚತುರ್ದಶಿ ತಿಥಿಯಲ್ಲಿ ಹುಟ್ಟಿದಂಥವನು ಧೈರ್ಯಶಾಲಿಯು, ಕೋಪಿಷ್ಠನು, ಚಾತುರ್ಯದ ಮತ್ತು ಹಾಸ್ಯಯುಕ್ತವಾದಂತಹ ಭಾಷಣ ಮಾಡುವನು, ಕಾಮ ಕಲಾ ಚತುರನು, ವ್ಯಾಕುಲ ಚಿತ್ತನು, ಸಾಹಸ ವೃತ್ತಿಯವನು ಆಗುವನು. ಅದೇ ರೀತಿಯಲ್ಲಿ ಹುಣ್ಣಿಮೆಯ ದಿವಸ ಜನಿಸಿದಂಥವನು ಅತ್ಯಂತ ಸುಂದರನು, ಕೇವಲ ನ್ಯಾಯ ಮಾರ್ಗದಿಂದ ಹಣ ಸಂಪಾದನೆ ಮಾಡುವವನು, ದಯಾಶೀಲನು, ಸ್ತ್ರೀ ಸುಖಿಯು, ಪೂರ್ಣ ಮಾರ್ಗಗಾಮಿಯು, ಮರ್ಯಾದಾಸಕ್ತನು, ಸ್ತ್ರೀಯರ ದ್ರವ್ಯವನ್ನು ಅಪಹರಿಸುವನು, ಭಕ್ತಿವಂತನು, ಕುಟುಂಬ ವತ್ಸಲನು ಆಗುವನು. ಅದೇ ರೀತಿಯಲ್ಲಿ ಕೃಷ್ಣ ಪಕ್ಷದ ಚತುರ್ದಶಿ ಇದರಲ್ಲಿ ಹುಟ್ಟಿದಂಥವನು ವಿಶೇಷವಾಗಿ ಇದರ ಬಗ್ಗೆ ಹುಟ್ಟಿದಂತಹ ವಿಶೇಷದಲ್ಲಿ ವಿಶೇಷವಾದಂತಹ ವಿವರವಿದೆ. ಅದು ಹೇಗೆಂದರೆ ಈ ಚತುರ್ದಶಿಯ ಸಂಪೂರ್ಣ ತಿಥಿಯಲ್ಲಿ ಸರಿಯಾಗಿ ಅದರ 6 ಭಾಗ ಮಾಡಲಾಗಿ 1ನೇ ಭಾಗದಲ್ಲಿ ಹುಟ್ಟಿದರೆ ಶುಭವೆಂದು, 2ನೇ ಭಾಗದಲ್ಲಿ ಜನಿಸಿದ್ದರೆ ತಂದೆಗೆ ಕೆಡುಕೆಂದು, 3ನೇ ಭಾಗದಲ್ಲಿ ಜನಿಸಿದ್ದರೆ ತಾಯಿಗೆ ಕೆಡುಕೆಂದು, 4ನೇ ಭಾಗದಲ್ಲಿ ಹುಟ್ಟಿದ್ದರೆ ಸೋದರ ಮಾವನಿಗೆ ಕೆಡುವೆಂದು, 5ನೇ ಭಾಗದಲ್ಲಿ ಜನಿಸಿದರೆ ವಂಶ ನಷ್ಟವೆಂದು, 6ನೇ ಭಾಗದಲ್ಲಿ ಜನಿಸಿದ್ದರೆ ದ್ರವ್ಯನಾಶವೆಂದು ತಿಳಿಯಬೇಕು. ಅದೇ ರೀತಿಯಲ್ಲಿ ಅಮಾವಾಸ್ಯೆಯಲ್ಲಿ ಜನನವಾಗಿದ್ದರೆ ಆ ಒಂದು ಸ್ವಭಾವ ಹೇಗಿರುತ್ತದೆ ಅಂತಂದ್ರೆ ಜನವಿರೋಧಿಯು, ಧರ್ಮಾಸಕ್ತನು, ಕಷ್ಟಜೀವಿಯು, ಜಗಳಗಂಟನು, ಮೂರ್ಖನು ಆಗುವನು. ಅದೇ ರೀತಿಯಲ್ಲಿ ಈ ಬಾಲಕನಿಂದ ಮನೆ ಯಜಮಾನನ ದ್ರವ್ಯವು ಆಯುಷ್ಯವು ಹಾನಿಯಾಗುವುದು ಮತ್ತು ದ್ರವ್ಯನಾಶವಾಗುವುದು ಎನ್ನುವಂಥ ವಿಚಾರ ಇದೆ. ಈ ಒಂದು ವಿಚಾರವನ್ನು ನಾವು ಅನುಭವಿಸಿಕೊಳ್ಳಬೇಕಾಗಿದೆ. ಲೋಕಾ ಸಮಸ್ತ ಸುಖಿನೋ ಭವಂತು.